ಈ ಕರ್ನಾಟಕ ಎಂಬ ಗಂಡಿ ಮಟ್ಟಿದ ನಾಳೆಲ್ಲ ವಜ್ರಕ್ಕಿಂತ ಕಠಿಣವಾದ ಈ ಸೂರ್ಯನ ನನ್ನ ಭವಿಷ್ಯ ಪರಿಶ್ರಮ ಮಾಡುವ ನನ್ನ ರಕ್ತ ಸೂರಿಲ್ಲದ ಚಾಲೆಂಜ್ ಚಕ್ರವರ್ತಿಯಿಂದ ನನಗೆ ಎದುರಾಗುವವರೆಗೂ ಕ್ಷಣ ಮಾತ್ರದಲ್ಲಿ ಯಮಲೋಕಕ್ಕೆ ಕಳಿಸುವ ಟೈಗರ್ ಸೂರ್ಯ ಮುಖಿಯಂತೆ ಬೆಂಕಿಯ ಕಿಡಿಗೇಡಿಗಳಂತೆ ಅಬ್ಬರದ ಆರ್ಭಟದ ರೂಪಾಳೆಂಬ ಹೆಣ್ಣು ಹೊಸದಂಡಿಗೆ ಅವನ ಸಮಾಧಿ ಮಾಡ ಅಂತರ ಅವನ ಗೋರಿ ಮೇಲೆ ಅದನ್ನೆಂಬ ಹುಚ್ಚು ಕುರಿನಾಗಿ ಮಾಡ ಕೋಲಿಗೆ ಅವನನ್ನು ಬಲೆ ಕೊಡ್ತಾನೆ. ಕೊನೆಗ ಈ ನಾಟಕದ ಅಂತ್ಯದ ಬಿಡುತ್ತೆ. ನಾನು ಆಡುತ್ತೇನೆ. ಈ ಸಮಾಜದಲ್ಲಿ ದೊಡ್ಡ ದೊಡ್ಡ ಗಂಡ ವ್ಯಕ್ತಿಗಳ ಆಸ್ತಿ ಅಂತಸ್ತನ್ನು ವಶ ಮಾಡಿಕೊಂಡು ನಂತರ ರೂಪಾಳೆಂಬ ಸರ್ವ ಸೌಂದರ್ಯದೊಂದಿಗೆ ಈ ದೇಶವನ್ನು ಬಿಟ್ಟು ದೇಶಕ್ಕೆ ಅಖ್ಯಾತ ಆರೋಗಬೇಕು. ಈ ಸೂರ್ಯನ ಹೆಸರು ಕೇಳಿದ್ರೆ ಸಾಕು. ಟೈಗರ್ ಸೂರ್ಯ.
ಕಸೆನದ ಲೋಕಗಳು ಅಲ್ಲೋಲ ಕಲ್ಲೋಲ ಆಗಲೇಬೇಕು. ಎರಡು 2025 ಮುಂಚೆ ಕಿಡಿಗೇಡಿಗಳ ಪ್ರಯಾಣ ಈ ಪ್ರಪಂಚಕ್ಕೆ ಅಂತ್ಯದ ನಾಂದೆ ಈ ಟೈಗರ್ ಸೂರ್ಯನಿಂದಲೇ ಆಗಬೇಕು. ಆ ಪ್ರಚಂಡ ರಾವಣನಿಗೆ 10 ತಲೆಗಳಲ್ಲಿ ಕುತಂತ್ರಗಳಿದ್ದ ಈ ಕಲಿಯುಗದಲ್ಲಿ ನರರಾಕ್ಷಸನಿಗೆ ತಲೆಯಲ್ಲಿ 100 ಕುತಂತ್ರಗಳು. ಭಾರತದಲ್ಲಿ ಶಕುನಿ ಕುತಂತ್ರಿ ಆದರೆ ಈ ಕಲಿಯುಗದಲ್ಲಿ ಈ ಸೂರ್ಯನ ಕುತಂತ್ರ ಕಾರ್ಯಭಾರಿ ಯಾರು ಟೈಗರ್ ಸೂರ್ಯ. ಗಂಡುಗಳಿಗೆ ಗಂಡು ಅಡ್ಡ ಬಂದು ರುಂಡಾಡುವ ಚೆಂಡಾಡುವ ಮಿಂಡ. ಜಗತ್ಸಿದ್ಧಿ ಅಪ್ರತಿಮ ವೀರಾದಿ ವೀರನಾಗಿ ಮೆರೆಯುತ್ತೇನೆ. My name is Surya. Surya Chandra Vara Prasad, the great Tiger Surya. ಈ ಕಲಿಯುಗದಲ್ಲಿ the great Tiger Surya. ಎಷ್ಟು ವಿನಯವಾಗಿ ಹೇಳಿದರೂ ಸಹ ಆ ತರುಣ್ ನನ್ನ ಪ್ರೀತಿನ ಒಪ್ಕೊಳ್ತಾನೆ ಇಲ್ಲ. 2 ವರ್ಷಗಳಿಂದ ಅವನ ಪ್ರೀತಿಗಾಗಿ ಕಾದು ಕಾದು ಈ ನನ್ನ ಹೃದಯ ಪಡೆದು ಬೆಂಡಾಗಿ ಹೋಗಿದೆ. ಪ್ರೀತಿ ಇಲ್ಲದ ಕಡೆ ಭಗ್ನ ಪ್ರೇಮಿಯಾಗಿ ಬಾಳುವುದಕ್ಕಿಂತ ಸಾಯುವುದೇ ಲೇಸು. ಈ ವಿಷ ಸೇವಿಸಿ ಸತ್ತ ಸ್ವರ್ಗ ಸೇರುವುದೇ ನನ್ನ ಹಣೆ ಬರದ ವಿಧಿಲಿದೆ. ಅದಕ್ಕೆ ನಾನು ಸಾಯಲೇಬೇಕು. ಯಾರು ಯಾರು ಯಾಕೆರಪ್ಪ ಸಾಯಲು ಸಿದ್ಧಳಾಗಿರುವೆ. ಮೊದಲು ವಿಷದ ಬಾಟಿಲನ್ನು ಬಿಡು. ಪ್ಲೀಸ್ ಗಗನ್, ನನ್ನನ್ನು ಬಿಟ್ಟು ಬಿಡು. ನನಗೆ ಬದುಕಿ ಬಾಳಲು ಆಸೆನೇ ಇಲ್ಲ. ಕಾಲೇಜಿನಲ್ಲಿ ಕಲಿತಂತಹ ನೀನು ಏನು ತಿಳಿಯದ ಹೆಣ್ಣಿನಂತೆ ವರ್ತಿಸಿದರೆ ಹೇಗೆ ರೂಪ? ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಬೆಳೆದಂತಹ ಹೆಣ್ಣು ನೀನು ಈ ರೀತಿಯ ಜ್ಞಾನದ ಕೆಲಸ ಮಾಡುವುದು ಸರಿಯಲ್ಲ ರೂಪ. ಯಾವುದು ಸರಿ ಯಾವುದು ತಪ್ಪು ಒಂದು ತಿಳಿಯದಾಗಿ ಈ ನನ್ನ ನೊಂದ ಮನಕ್ಕೆ ಈ ಪ್ರೇಮ ಸಾಮ್ರಾಜ್ಯದಲ್ಲಿ ಪ್ರೀತಿನೇ ಸಿಗ್ದೋದ್ಮೇಲೆ ಮತ್ತೇಗೆ ಬದುಕಬೇಕು ಗಗನ್? ಹಾಗಾದ್ರೆ ಅಂದರೆ ನಿನಗೆ ಯಾರು ಮೋಸ ಮಾಡಿ ಹೋಗಿಲ್ಲ ತಾನೆ? ನೋಡಿ ಗಗನ್, ಈ ನನ್ನ ನೊಂದ ಮನಕ್ಕೆ ನೋಡಿ ಗಗನ್, ನನಗೆ ಪ್ರೀತಿಸುವ ಹೃದಯವಿಲ್ಲದೆ ಆ ಜೀವನ ಬೀಜದ ಬರಲು ಬಿದ್ದು ಕಾಲ್ ಕಸದಂತಾಗಿದೆ ನನ್ನ ಜೀವನ. ನನಗೆ ಯಾರು ದಿಕ್ಕಿಲ್ಲ ಗಗನ್. ಅಂದರೆ ಭಗ್ನ ಪ್ರೇಮಿಗಳ ಮುಂದೆ ನವ ಪ್ರೇಮಿಗಳಾಗಿ ಇಷ್ಟಪಟ್ಟರೆ ಈ ಸಮಾಜ ತಿರಸ್ಕಾರ ಹಾಕುವುದೆಂದು ತಿಳಿದು ವಿಷ ಕುಡಿದು ಸಾಯಲು ಸಿದ್ಧಳಾಗಿರುವೆ ರೂಪ. ನಾವಿಬ್ಬರು ಒಂದು ಗೂಡಿ ಕಾಲೇಜಿನಲ್ಲಿ ಕಲಿತವರು. ನನ್ನ ಗುಣ ನೀನು ತಿಳಿದಿರುವೆ, ನಿನ್ನ ಗುಣ ನಾನು ಅರಿತಿರುವೆ.
ಹೀಗಿರುವಾಗ ಶಹಜಾನ್ ತನ್ನ ಪ್ರೀತಿಯ ಮಮತಾಜಿಗೆ ತಾಜ್ ಮಹಲ್ ಕಟ್ಟಿಸಿದಂತೆ ನಾನು ಕೂಡ ನಿನ್ನ ಪ್ರೀತಿಯಲ್ಲಿ ಪ್ರೇಮದ ಮಹಲ್ ಕಟ್ಟಿಸಲು ಸಿದ್ಧನಾಗಿದ್ದೇನೆ ರೂಪಾ. ಗಗನ್, ಗಾಬರಿಯಾಗಬೇಡ ರೂಪಾ. ಮೂಢನಂಬಿಕೆಗೆ ಮನಸೋತು ನಿನ್ನಂತಹ ಭಗ್ನ ಪ್ರೇಮಿಗೆ ಅವಮಾನ ಮಾಡಿದ ಮತಿಹೀನ ಮನುಜರಿಗೆ ಪಾಠ ಕಲಿಸುತ್ತೇನೆ. ಅಲ್ಲದೆ ಈ ಸಮಾಜದಲ್ಲಿ ಅಂಧತ್ವವನ್ನು ಬೇರು ಸಹಿತ ಕಿತ್ತೆಸೆದು ಬಿಡುತ್ತೇನೆ ರೂಪಾ. ಗಗನ್, ನನ್ನಂತ ಭಗ್ನ ಪ್ರೇಮಿಯನ್ನು ನವ ಪ್ರೇಮಿಯಾಗಿ ಮಾಡಿದರೆ ಈ ಸಮಾಜ ನಿಮ್ಮನ್ನು ದೃಶ್ಯ ಮಾಡುತ್ತೆ. ತಿರಸ್ಕಾರ ಮಾಡಲಿ ಬಿಡು ರೂಪಾ. ಅದಕ್ಕೆ ಎದುರಿದವರು ಯಾರು? ಹಾಗಾದರೆ ಇವನು ನನ್ನನ್ನು ಸಾಯುವುದಕ್ಕೂ ಬಿಡೋದಿಲ್ಲ ಅಂತ ಕಾಣುತ್ತೆ. ಈ ರೀತಿಯಾಗಿ ನಾನು ಒಂಟಿಯಾಗಿರುವುದಕ್ಕಿಂತ ಇವನನ್ನು ಪ್ರೀತಿಸುವುದಲ್ಲಿ ತಪ್ಪೇನಿದೆ? ಏಕೆ ರೂಪಾ ಮೌನವಾಗಿ ಬಿಟ್ಟೆ ಅಲ್ಲ? ನನ್ನನ್ನು ಕಂಡರೆ ಇಷ್ಟ ಇಲ್ಲವೇ? ಹಾಗೇನೂ ಇಲ್ಲ ಗಗನ್, ನನ್ನದೊಂದು ಮಾತು. ಅದೇನು ಹೇಳು ರೂಪಾ, ಶೀಘ್ರದಲ್ಲಿಯೇ ಜಾರಿ ಮಾಡಿಬಿಡುತ್ತೇನೆ. ನೋಡಿ ಗಗನ್, ಏನೋ ಮಾತಿನ ಆವೇಶದಲ್ಲಿ ಮಾತು ಕೊಟ್ಟು ನನ್ನನ್ನು ಕೈ ಹಿಡಿತೇನೆಂದು ಭರವಸೆ ನೀಡಿದೆ. ನಂತರ ನನ್ನ ದೇಹ ಸುಖ ಪಡೆದು ಮೋಸ ಮಾಡುವ ಪುರುಷ ನೀನಾಗಬಾರ್ದು ಗಗನ್. ಛೇ ಹುಚ್ಚಿ, ವಿಶ್ವಾಸಕ್ಕೆ ಮನದಾಳದಲ್ಲಿ ಆಶ್ವಾಸನೆ ಕೊಡಬೇಡ ರೂಪಾ. ಏಕೆಂದರೆ ನಾನು ನಿನ್ನನ್ನು ಮನಸಾರೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೇನೆ. ಹಾಗೆಯೇ ಮದುವೆಯೂ ಮಾಡಿಕೊಳ್ಳುತ್ತೇನೆ. ನೀನು ಅಂದುಕೊಂಡಂತೆ ನನ್ನದು ಕ್ಷಣಿಕವಾದ ಕಾಮುಕತನದಿಂದ ಕೂಡಿದ ಪ್ರೇಮವಲ್ಲ, ಶಾಶ್ವತವಾದ ಅಮರ ಪ್ರೇಮ. ಈ ನಿಮ್ಮ ಅಮರ ಪ್ರೇಮಕ್ಕೆ ಅಡಚಣೆ ಆಗ್ಬಾರ್ದು ಅಂತ ಈ ರೀತಿ ಕೇಳಿದೆ ಗಗನ್. ಗಿರಿ ಶೃಂಗಾರಗಳಿರುವವರೆಗೂ, ಆ ಸೂರ್ಯ ಚಂದ್ರ ಬೆಳಕು ನೀಡುವ ಕತ್ತಲು ಆವರಿಸುವವರೆಗೂ, ಮುಂಜಾನೆಯ ಮುಸುಕಿನ ಇಬ್ಬನಿ ಮಂಜಿನ ಕಂಪು ಬೀರುವವರೆಗೂ ಈ ನಮ್ಮ ಪ್ರೇಮ ಶಾಶ್ವತವಾಗಿರುವುದು. ನನ್ನ ಆಪ್ತ ಮಿತ್ರನಾದ ತೇಜುವಿನ ಪ್ರೀತಿಯ ಗೆದ್ದು ಮರುದಿನವೇ ನಾವಿಬ್ಬರು ಮದುವೆಯಾಗೋಣ. ಕಪ್ಪೆ ಚಿಪ್ಪು ಸ್ವಾತಿಯ ಮಳೆಹನಿಗಾಗಿ ಕಾಯುತ್ತಿರುವಾಗ ಆ ಹನಿಯು ತನ್ನಲ್ಲಿ ಬಿದ್ದಾಗ ಎಷ್ಟು ಸಂತೋಷ ಪಡುತ್ತೋ ಅದಕ್ಕಿಂತ ಹೆಚ್ಚು ಸಂತೋಷವಾಗ್ತಾ ಇದೆ ಗಗನ್. ಏ ರೂಪಾ, ಇದೇ ತಂಗಾಳಿಯಲ್ಲಿ ನಸು ಕಂಪಿನಲ್ಲಿ ಕೇಳಿ ಬರುವ ಸಂಗೀತದೊಡನೆ ಇದು ಪ್ರೇಮ ಗೀತೆ.
ಹೋಗು ರೂಪ ಹೋಗ ನಾನು ಬೆನ್ನೆತ್ತು ಬಂದರ ನನ್ನ ಕಣ್ಣು ತಪ್ಪಿಸಿ ಹೋಗಲ್ಲ ರೂಪ. ನಿನ್ನ ಕೈ ಕುಕ್ಕುವ ಮೈ ಮಾಟಕ್ಕೆ
ಅಂಬೆ ಊರ್ವಶಿ ಮೇನಕ್ಕೆ ನಾಚಿ ನೀರಾಗಬೇಕು. ಅಂತ ಸೌಂದರ್ಯ ಹೊಂದಿದ್ದ ನಿನ್ನನ್ನ ಒತ್ತು ಸಾಧಿಸಿ ಎತ್ತುಕೊಂಡು ಹೋಗಲಿ ಎಂದರೆ ಈ ಕಲಿಯುಗದಲ್ಲೇ ಕಾಮರಾಜನಿನ್ನ ನಿನ್ನೆತಕ ಬದಾಯ್. ಅಂತೂ ಒಂದು ಹೂವಿಗೆ ಎರಡು ದುಂಬಿಗಳು ಒಟ್ಟಿ ಬಿದ್ದಾಯ್ತು. ಇರಲೇ ಬಿಡ, ಹೀಗಂತೂ ಒಂದೇ ಅಟಿಗೆ ಎರಡು ಹಕ್ಕಿಗಳ ನಾನು ಬೀಸಿರಲು ಬಲಿಲ್ಲ, ಬಿದ್ದು ಸುಟ್ಟು ಬಸವಾಗಲೇಬೇಕು. ಲೇ ಗಗನ್ನ, ಇನ್ನೊಂದು ಸಾರಿ ನನಗೆ ಕಣ್ಣಿಗೆ ಕಂಡು ಪೈಪೋಟಿ ನಡೆಸಿದರೆ ನಿನ್ನ ತಲೆಯನ್ನು ಸಿಳೆ ನಾನಿಷ್ಟಪಟ್ಟಿರೋ ಅಕ್ಕನ್ನು ಬೆಂಕಿ ಉರಿ ಬಿಸಿಲನ್ನು ಹೊರ ಸೂಸುವ ರವಿ ಕಿರಣವೇ ಅಲ್ಲ ಈ ಟೈಗರ್ ಸೂರ್ಯ. ನಾನಿಷ್ಟಪಟ್ಟಿರೋ ಅಕ್ಕಿಯನ್ನು ಹೊತ್ತುಕೊಂಡು ಹೋಗದಿದ್ದರ ಈ ಕಲಿಯುಗದಲ್ಲಿ ಕಾಮರಾಜನ ನಿನ್ನೆತಿಕ ಬಲ. ನಿಮ್ಮಿಬ್ಬರ ಜೋಡಿ ಅಕ್ಕಿಗಳ ನಡುವೆ ಗರುಡನಾಗೆ ಪ್ರೇಮ ಪಕ್ಷಿಗೆ ನರಕ ಯಾತನೆ ಕೊಡ್ತಿದ್ದಾರೆ. ನಾಮ್ ಧರ್ಮದ ಸಾಮ್ರಾಜ್ಯ ಕಟ್ಟಿ ಮರಿದ್ದೇವ ಈ ಟೈಗರ್ ಸೂರ್ಯ. ಬೆನ್ನಿನ ಹಿಂದೆ ಗಡಲ ದಾಟಿ ಬಂದ ನನ್ನ
ಏ ಹುಡುಗ ಹಿಂಗೆ ಅಯ್ಯಯ್ಯಯ್ಯಯ್ಯೋ ಯಪ್ಪ ಹೋಯ್ತಲ್ಲ ನನ್ನ ಸ್ವಂಟ ಎಲ್ಲ ಕುಡ್ದೋತಲ್ಲ ಯಾವನ ಇವನು ಈ ಪಾಟಿ ಬಂದು ಡಿಕ್ಕಿ ಹೊಡ್ದಂದು ಲೇ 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 ನಿನ್ನಂದ ಯಾಕದು ಬಿದ್ದು ಹೋಗ ನಿನಗ್ ಬರ್ಬಾರ್ದು ಬರ್ಬಾರ್ದು ಬಂದ್ ಚಾಪಿ ಸುತ್ಕೊಂಡು ಹೋಗ ಲೇ ನಿನ್ನ ಕಣ್ಣೆಲ್ಲ ನೆತ್ತಿ ಮೇಲೆ ಅದಾವಲ್ಲ ಲೇ ನೀ ಮೈಕ್ ಮುಂದೆ ಬಾರಲ್ಲ ತಡ್ಕೊಳ್ಳಲಿ ನಿಮ್ಮ ಬಾಯಿಗೆ ಮಣ್ಣು ನೀ ಹೆಂಗ ತಿರುಕಲ್ಲ ತಪ್ಪ ಹಲೋ ನೀನು ಇಲ್ಲ ಇಲ್ಲಿ ನೀ ತಡ್ಕೊಳ್ಳಲ್ಲ ಅಂತ ನನ್ನ ನಿಂತು ಮುಂದೆ ಹೇಳ್ಬೇಡ ಸ್ವಲ್ಪ ಮೈಕ್ ಹತ್ರಕ್ಕೆ ಬಂದು ಹೇಳು ಒಂದ್ ಸ್ವಲ್ಪ ತಡ್ಕೊಳ್ಳಲಿ ನಿನ್ನ ಬಾಯಿಗೆ ಬೀಗ ನಿನ್ನ ನವ್ವನ ನಾನೇ ಮನಸ್ಸು ಅಂತ ನಾನಿವತ್ತು ಏ ಸ್ವಲ್ಪ ಬಾಯಿ ಮುಚ್ಕೊಳ್ಳಲ್ಲಿ ಅಲ್ಲ ನೀನು ಬಂದು ಡಿಕ್ಕಿ ಹೊಡೆದು ನನ್ನ ಸೊಂಟ ಮುರಿದಿದ್ದು ಅಲ್ಲಂಗ ಬಾಯಿ ಬಂದ ಮಾತಾಡ್ತೀನಲ್ಲೇ ನಿನಗೆ ಯಾವ್ದಾರು ಕಜ್ಜಿ ನಾಯಿ ಕಚ್ಚಿತ್ತ ಹೆಂಗೆ ಅಲ್ಲ ಮಾರತಿ ನಿಮ್ಮಂತ ಮನುಷ್ಯನಾಗಿ ಕಚ್ಚಿದ್ರೆ ಸಾಕಾಗುತ್ತೆ ಈ ಊರಾಗಿನ ಬೀದಿನ ಎಲ್ಲಿ ಸಿಗುತ್ತವರೇ ಅದ್ರಲ್ಲಿ ಒಳ್ಳೆ ಕಾಶ್ಮೀರ ಸೇಬೆ ನಿಂತಂಗ ಇದೆಯಾ ನೀನು ಅಂದದ ಚಂದದ ಹೆಸರು ನನಗೆ ತಿಳಿಯಲಿಲ್ಲ ಕಣಲೆ ನನ್ನ ಹೆಸರು ಅಗಸನ ತಿಪ್ಪಯ್ಯನ ಮನೆಯಲ್ಲಿ ಬಟ್ಟೆ ಒಗೆಯುವ ಮೈಸೂರು ಮಲ್ಲಿಗೆ ಮಂಚದ ಮೇಲೆ ತೂಗಾಡುವ ಶೈಲಜ ಅಂತ ಎಲ್ಲರೂ ಪ್ರೀತಿಯಿಂದ ಶೈಲು ಅಂತ ಕರೀತಾರೆ ನೋಡು ಸಾಕು ಬಿಡಲೆ ನಿನ್ನ ಹೆಸರು ಬಾರಿ ಚೆಲುವ ಐತೆ ಚೆಲುವಿನ ತಕ್ಕ ರೂಪನೂ ಆಯ್ತು ಕಣೆ ರೂಪಕ್ಕೆ ತಕ್ಕ ಅವ್ನ ಮಾತು ಕೇಳಿದ್ರೆ ಅದೇನಪ್ಪ ಅಂತದ ಸರಿಯಾಗಿ ಬೊಗಳು ಬಿಡು ಮತ್ತೆ ಹೊಗಳ್ತೀನಿ ತಾಳಲೆ ಸೈಲ ನಿನ್ನ ತುಟ್ಟಿ ಅಳಸಿದ ಬದನೆಕ ಅಲ್ಲ ಕಣಲೆ ಕೆಂಪಾಗಿದ ಟಮಟಣ್ಣು ಕಣಲೆ ಆ ನಿನ್ನ ಸೊಂಟ ಮೆಕ್ಕಜೋಳ ದೊಂಟ ಅಲ್ಲ ಕಣಲೆ ಆ ನಿನ್ನ ಬೊಳಕು ಸೊಂಟ ಶಟಪಡು ಸ್ಟೈಲ್ ನೋಡಿದರೆ ನನಗೆ ಹೆಂಗೋ ಆಗುತ್ತೈತೆ ಕಣಲೆ ಸೈಲ ಅದ್ಯಾಕಪ್ಪ ನಿನಗೆ ಹೆಂಗೆ ಹೆಂಗೋ ಆಗೋದು ಸೈಲ ನನ್ನ ಹೆಸರು ಗುಂಡಿನಂತೆ ಚೆಂಡಿನ ಬುದ್ಧ ಮಲ್ಲೇಸಿ ಅಂತಾರೆ ಕಣಲೆ ಈ ಕೈಲಿ ಸೈಲ ಈ ಕೈಲಿ ಮಲ್ಲೇಸಿ ಇಬ್ಬರು ಒಂದಾಗ್ಬಿಟ್ರೆ ಚಪ್ಪಳ ಹೊಡೆದಂಗ ಆಗುತ್ತೆ ಕಣಲೆ ಕುಳು ಸೈಲ ಏ ಮಲ್ಲೇಶಿ ಬ್ಯಾಡ ಕಣಲೆ ನಮ್ಮಪ್ಪಗೆ ಏನಾರು ಈ ವಿಚಾರ ಗೊತ್ತಾಯ್ತು ಅಂದ್ರೆ ನಿನ್ನ ಲೋಂಗಿ ಅದ್ರಾಗಿರೋ ಚಂಡ್ ಬೀಚ್ ಊರ್ ಮಧ್ಯೆ ನಿಲ್ಸಿ ಬಡಿಸ್ಬಿಡ್ತಾನ ಹುಷಾರ್ ಸೈಲ ಅಲ್ಲೇ ಹುಡುಗ ಇಂಥ ವಿಷಯ ಯಾರಿಗಾದ್ರೂ ಹೇಳೋದುಂಟೇನೆ ನಿನ್ ನನಗೆ ಯಾರಿಗೆ ಹೇಳೋದಿಲ್ಲ ಕಣಲೆ ಇಲ್ಲಿ ಕುಂತಿರಲ್ಲ ಅವ್ರು ನನಗೆ ಯಾರಿಗೆ ಹೇಳೋದಿಲ್ಲ ಕಣಲೆ ಏಯ್, ಓಯಪ್ಪ. ಬಿಡ್ತಾರಲ್ಲ ಅವ್ರು ಓಯ್ ಮಲ್ಲೇಶಿ, ವಿಜಯಣ್ಣನ ಮೇಲೆ ಆಣೆ ಮಾಡಿ ಹೇಳು ಹೇಳವಣ್ಣನ ಮೇಲೆ ಆಣೆ ಮಾಡಿ ಆಯ್ತು ಹಂಗಾದ್ರೆ ನನ್ನ ಕೈ ಮೇಲೆ ಕೈ ಹಾಕು ಮತ್ತೆ ಎಂತ ಮಾತು ಹೇಳ್ಬಿಟ್ಟಲ್ಲಿ ನಿನ್ನ ಕಾಲ್ ಮೇಲೆ ಕಾಲ್ ಹಾಕ್ಬೇಕು ಕ್ಯೂಟ್ ನನ್ನ ಮಗನೇ ನಾನ್ ಹೇಳ್ದ ಕೈ ಮೇಲೆ ಕೈ ಹಾಕಂದ್ರೆ ಪ್ರಮಾಣ ಮಾಡು ಅಂತ ಇದೇನಲೇ
ದಾಂಡಿಯ ಸಾಕಲೆ ಈ ಇಂಪಾದ ಗಾನವನ್ನು ಹೆಸರು ಬಿಡಲೆ ಕೊಡುಕು ಅಷ್ಟೇ ಯಾಕೆ ಮತ್ತೆ ವಿಜಯಣ್ಣ ಒಡಿ 9 ವಾಟಿಕ ಶಾಪ ಹಚ್ಚಿ ತೊಳೆದಳ ಏನು ಚಂದನಾರುತವ ಕೂದಲ ನಾ ಬರಬೇಕಂತ ತೆರೆದಿರುತ್ತಳ ಅವಳ ಮನೆಯ ಬಾಗಿಲ
ಭಾರಿ ಬಾಲ್ಕನ ಮಗ ನೋಡು. ಹಾ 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 ಸರಿ ಸರಿ ಹೋಗ್ಬಾ ಹೋಗ್ಬಾ. ಬಂದೆ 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 ಕರೆಂಟ್ ಹೋದ ಟೈಮಲ್ಲಿ ಹಾಡು ಹೇಳಕ್ಕಿಂತ ಮುಂಚೆ ತಾಳ ಎಷ್ಟು ದಿನ ಬಾಳೆಹಣ್ಣು ರೈಟ್ ಲೇ ಹುಡುಗಿ ಬಾಳೆಹಣ್ಣು ಮಾತು ಕಲ್ಬಡಿಗಳೇ ನಮ್ಮಪ್ಪ ನಮ್ಮ 20 ಸೇರೆ ಗುಗ್ರ ಹಾಕಿ ಹೆಸರು ಕೇಳಲೇ ಬಾಳು ಅಂತ ಕರೆಯಲೇ ಲೇ ಬೇಕಪ್ಪ ಬಾಳೆಹಣ್ಣಿನ ರೇಟ್ ಎಷ್ಟು ಅಂತ ಕೇಳಿದ್ರೆ ಇಲ್ದಿರವಲ್ಲ ಮಾತು ಯಾಕಂತೀನಿ ತಗೊಳಪ್ಪ ಬಾಳೆಹಣ್ಣು ಏನಂತ ಕರ್ಬೇಕಲ್ಲ ಕದ್ದಾದ ಕರ್ಬೇಕಲ್ಲ ನೀನು ನೀವಾದ್ರೆ ಏನಪ್ಪ ಈ ಹುಡುಗಿ ಅರ್ಥ ಆಗಲ್ಲ ನೋಡಿ ಹುಡುಗಿ ನನ್ನ ಹತ್ರ ಪ್ರಸಲ್ಲ ಒಂದು ದೊಡ್ಡದು ಬಾಳೆಹಣ್ಣು ಇದೆ ಅದು ಬೇಕಾ ಅಂದ್ರೆ ಇಲ್ಲ ನಾವು ರುದ್ರಮನಹಳ್ಳಿ ಪಕ್ಕದಾಗ ಕಾಣಾಯ್ತಲ್ಲ ಅಲ್ಲಿ ಬಂದು ಬಿಟ್ಟು ನೋಡಲ್ಲ ಬೇಕಾದಷ್ಟ ಮಜಾ ಮಾಡ್ಬೇಕು ಲೇ ಬಾಳೆಹಣ್ಣು ಅದ್ ಯಾವ್ದಲ್ಲ ಅದು ಸ್ಪೆಷಲ್ ಬಾಳೆಹಣ್ಣು ಅಂತಲ್ಲೇ ಅದು ಹೆಂಗೈತೆ ತೆಗೆದು ತೋರ್ಸಲಿ ಅದ ಕರ್ಗೈತ ಬೆಳಗೈತ ಗಟ್ಟಿಗೈತ ದಾಟಿಗೈತ ನೆಟ್ಟಗೈತ ನಾನು ನೋಡೋಗ್ಬಿಡ್ತೀನಿ ಮತ್ತೆ ನೋಡಿ ಸಲ ನಾವು ಬಾಳೆಹಣ್ಣು ಎಲ್ಲದನ್ನ ಅಲ್ಲೇ ತೋರ್ಸೋದಲ್ಲ ಕಣದು ಅದು ಇವಾಗ ನಿನಗೆ ಬೇಕಾ ಅಂದ್ರೆ ಸುಮ್ಮನೆ ಬಾ ನನ್ನ ಹತ್ರ ಬಂದ್ರೆ ತೋರ್ಸ್ನಳೆ ಬಾಳೆಹಣ್ಣು ಬಾಳೆಹಣ್ಣು ನನ್ನ ಮಗನ ನನ್ನ ಹಂಗೆಲ್ಲ ಹುಡುಗಿ
ಶೈಲಜಾ ಅಂತ. ಶೈಲ ಅಂತ ಕರಿ ಸಾಕು. ಓ, ನನ್ನ ರೈಲು ನೀನು ಅಷ್ಟು ಮಾಡಗಲ್ಲ ನನ್ನ ರೈಲು ಮೆಲ್ಲಿಗೆ ಕಣ. ನೀ ಸುಂದ್ರ ಹೇಳ್ದ ಹಂಗೆ ನಮ್ಗೆ ಸುಮ್ಮ ಇಟ್ಕೊಂಬ ಕಾಣಿಸುತ್ತಲೇ ಸರ ಏ ಕಮಲ್ ಬಿಟ್ಟ ಏಯ್ ಹೆಂಗ ಅಂತ ಲೇ ಬಾಳೆಹಣ್ಣು ಬಾಲು ಅದ್ ಯಾವ್ದಾದ್ರು ಸ್ಪೆಷಲ್ ಬಾಳೆಹಣ್ಣು ಅಲ್ಲಲ್ಲ. ಆಯ್ತು, ಎಲ್ಲಿ ಬಾಳೆಹಣ್ಣು ಪುಟ್ಟಿ? ನಲ್ಲ ಕಾಣೋದು ಇಸ್ಕೊಂಬೋಗ ನಿನ್ನ. ನನ್ನ ಹತ್ರ ಇರೋದು ದೊಡ್ಡ ಬಾಳೆಹಣ್ಣು ಕೊಡ. ಅದ್ರ ರೇಟ್ ಎಷ್ಟು? ಅದು ಎಷ್ಟು ಎಲ್ಲ ಹೇಳಕ್ ಆಗಲ್ಲ ಕಾಣೋದು. ಬಿಡೆ ಸೇರೋ ನಿನ್ನಂತಕ್ಕೆ ಹಾಕಿ ನಾನು ದುಡ್ಡು ಇಸ್ಕೋಬೇಕು. ಪ್ರಿಯ ಪಟ್ಬಿಟ್ಟು ಬಿಡೆ. ಯಾಕಪ್ಪ ನನ್ನ ಹತ್ರ ಯಾಕೆ ದುಡ್ಡು ಇಸ್ಕೊಳಲ್ಲ? ನಿನ್ನನ್ನ ರಸ್ಸು ಮಾಡೋದ್ನ ಹೇಗೆ ದುಡ್ಡು ಇಸ್ಕೋಬೇಕು ಹೇಳಲೆ ಸೇರೋ. ಆದ್ರೆ ಒಂದೇ ಒಂದು ಕೇಳ್ಕೊಳ್ಳಲೆ ಸೇರೋ. ಏನಪ್ಪ ಅದು? ಸರಿಯಾಗಿ ಅದನ್ನ ನಾನು ನೆಟ್ಟಿಗೆ ಬಾಯ್ ಬಿಟ್ಟು ಹೇಳು. ಏನಿಲ್ಲ ಕಣೆ, ಅದೇ ಸೇರು ಅದೇ ಕೆಂಪಾಗ ತೊಟ್ಟಿಯಿಂದ ಒಂದು ಮುತ್ತನ್ನು ಕೊಟ್ಟು ಬಿಡಿ. ಒಂದೇ ಒಂದು ಹುಡುಗ ಒಂದು ಸಾರಿ ಒಂದು ಹುಡುಗಿ ಒಂದು ಹುಡುಗನ ಹತ್ರ ಸ್ವಲ್ಪ ಹೊತ್ತು ಮಾತಾಡೋದಂದ್ರೆ ಸಾಕು. ತಪ್ಪಗ ಮುತ್ಕೊಡು ಅಂತಾನೆ ಮೇಲೆ ಬಿದ್ದುಬಿಟ್ಟವ ಈ ಹಾಳಾದ ಗಂಡಸರು ಬುದ್ಧಿನೇ ಇಷ್ಟ ಐತೆ. ಏನು ಮಾಡಕ್ಕಾಗಲ್ಲ. ಇವನ ಹತ್ರ ಇರೋ ದುಡ್ಡನ್ನ ಕಸ್ಕೊಂಡು ಆಮೇಲೆ ನೀ ಬೀದಿಗೆ ಎಳೆದ್ರೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಇವನ್ನ. ಹೇಳ್ಲಿ ಹಂಗಾರೆ ಬಾಲು, ಏ ಬಾಲು, ನನಗೆ ಒಂದು ರೇಷ್ಮೆ ಸೀರೆ ತಗೋಬೇಕು. ನಿನ್ನ ಹತ್ರ ಏನಾದ್ರು ಐತೆನಾ? ಸ್ವಲ್ಪ ಯಾಕೆ ಸೈಲು ನಿನ್ನಗ ಸ್ವಲ್ಪ ಸಲ್ಲ ಇಟ್ಕೊಂಡ್ ಆಗಲೇ ಇವಾಗ ಕೊಟ್ಟು ಬರ್ತೀಗಳೇ ಸರ್. ಏನ್ ಬೇಕು ಕೇಳಿ ಇವಾಗ ಕೊಟ್ಟು ಬರ್ತಾರೆ. ಹಬ್ಬಬ್ಬ, ನನಗೆ ಈಗ ಖುಷಿ ಆಯ್ತು ನೋಡ. ಇವಾಗ ಇದೇ ಸಂತೋಷದಾಗ ಸಿಲಿಪಿಳ ಹಾಡಲೆ ಕುಳಿದು ಗುಪ್ಪಾಡ್ ಬಿಡೋಣ. ನಾಟಕ ಮಾಡುವ ಹೋರಿ ತೋರಿಸಿ ಕಾಣೋ ನಗರಿ ಹುಡುಗರ ಹೋಗದವರೇ. ನಮ್ಮ ಜಾತಿ ಹಾಗಾಗಿ ರಾತ್ರಿ ಬರದೆ ರಾತ್ರಿ. ನಮ್ಮ ಜಾತಿ ಹಾಗಾಗಿ ರಾತ್ರಿ ಬರದೆ ರಾತ್ರಿ.
Thank you.